दिल दिया दिलदार समझ मगर तूने मेरा प्यार जला दिया एक मामूली सिगरेट समझकर। जिंदगी जिंदा दिली का नाम है, मुर्दा दिल क्या कर जिया करते हैं। ಪ್ರಪಂಚ ಇದೊಂದು ಆಧುನಿಕ ಪ್ರಪಂಚ. ಈ ಪ್ರಪಂಚದಲ್ಲಿ ದೊಡ್ಡಿದ್ದವನದೇ ದರ್ಬಾರ, ದೊಡ್ಡಿದ್ದವನದೇ ಆಡಳಿತ. ಲೇಶಿವ್ಯ ಹತ್ತಿ ಉರಿಯಲಿ ಮಗನೇ, ನಿನ್ನ ಮನೆಗೆ ಬೆಂಕಿ ಅಂದಾಗಲೇ ಈ ಪ್ರತಾಪ್ ಗೌಡನ ಆತ್ಮಕ್ಕೆ ಶಾಂತಿ. ಸರ್ಕಾರ ನನ್ನದೇ ಸರ್ಕಾರ, ಇಲ್ಲಿ ಯಾರದು ಇಲ್ಲ ಅಧಿಕಾರ. ಲೇ ಎದುರಾಳಿ, ಆವತ್ತು ಏನು ಹೇಳಿದ್ದೆ ನೀನು? 50,000 ಲೀಡ್ನಲ್ಲಿ ಆರಿಸಿ ಬರ್ತೀನಂತ ಹೇಳಿದ್ದೆ. ಆದ್ರೆ ಏನಾಯ್ತು ಮಗನೇ? ಇವಾಗ ಲಕ್ಷ ಲಕ್ಷ ಕೊಟ್ಟು ಲೀಡರ್ಗಳನ್ನ ಕೊಂಡ್ಕೊಂಡು ರೇಷನ್ ಕುದುರೆ ಅಂತ ಆರಿಸಿ ಬರ್ತೀನಿ ಅಂತ ಹೇಳಿದ್ದೆ. ಆದ್ರೆ ಇವಾಗ ಅದೇ ಲೀಡರ್ಗಳನ್ನು ನಾನು ಕೊಂಡ್ಕೊಂಡು ಲಕ್ಷ ಅಲ್ಲ 2 ಲಕ್ಷ ಸುರಿದು ಅದೇ 50,000 ಲೀಡ್ನಲ್ಲಿ ನಾನು ಬಂದಿದ್ದೀನಿ. ಇವಾಗ ಏನ್ ಕಿತ್ಕೋ ಸಿಹಿಯ ಕಿತ್ಕೋ. ಎದುರಾಳಿ ಒಂದಲ್ಲ ಎರಡಲ್ಲ, 1000 ಹಂಚ್ತೀವಿ. ಬಿಡ್ತೀವ? ದುಡ್ಡು ಹಾಕಿವಿ ಅಂದ್ಮೇಲ ದುಡ್ಡು ತೆಗಿಯಾಕ ಬೇಕ. ಅದು ಈ ರಾಜಕೀಯದ ಒಂದು ಬಿಸ್ನೆಸ್ ಇದ್ದಾಗೆ. ಬ್ಯಾಕಲ್ ಗ್ಯಾಂಗು ಕೈಯಲ್ಲಿ ಲಾಂಗು ಇದ್ರೆ ಸಾಕು, ತಲೆಯಲ್ಲಿ ಮೂಳೆ, ಎದೆಯಲ್ಲಿ ಖಲಿಜ ಇರ್ಬೇಕು. ಕಚ್ಚೋ ನಾಯಿನ ಅಟ್ಟಾಸ್ಕೊಂಡು ಕಚ್ಚೋಣ. ಪಕ್ಕದಲ್ಲೇ ಕುಂತು ಮೀಯವನ್ನು ಬೆಕ್ಕು ನೀನು. ಬಿಡ್ತೀನಾ? 24 hours ನೊಗ್ಗೋ ಗೂಳಿದು. ನಾನು ಹೆಂಗ ಆಡಿಸ್ತೀನಿ ಹಂಗೆ ಆಡ್ಬೇಕು. ಯಾವತ್ತಿದ್ರು ಈ ಪಟ್ಟಪ್ಪನ ವಂಶದಾಗ ಈ ಪ್ರತಾಪ್ ಗೌಡ ಮೊಮ್ಮಗಾಗಿ ಹುಟ್ಟ್ಯಾನ ಅಂದ್ಮ್ಯಾಲ ಈ 5 ವರ್ಷದಾಗ ಹೆಂಗ ಗುಮ್ತೀವಿ ಅಂತ ಈ ರೈತರಿಗೆ ಗೊತ್ತಾಗ್ಬೇಕು. ಅದೇ ಈ ಪ್ರತಾಪ್ ಗೌಡನ ಸ್ಪೆಷಾಲಿಟಿ. ನಿಮ್ಮ ರಾಜಕೀಯ ಚದುರಂಗದ ಆಟದಾಗ ರೈತರು ಸಿಕ್ಕ ಗೋಳಾಟ ಆಗಂಗ ಕಾಣಿಸ್ತೋ ಯಪ್ಪ ಇದ. ಅಲ್ಕೊಟ್ ಬಿಡಿರ್ ಹಚ್ಚೋ ಯಪ್ಪ ಮುಂದ. ಏ ಅವಿವೇಕಿ, ರೈತ ಏನಾದ್ರು ನನಗೇನು ಹೋಗ್ ಶೆಟ್ಟಿ ಹೋಟ್ ಹಾಕಿದ್ದಾರೆ ಮಗನ.
ಒಂದಲ್ಲ ಎರಡಲ್ಲ ಸಾವಿರ ಸಾವಿರ ಹಂಚಿದ್ದೀವಿ. ಅಷ್ಟು ಅಲ್ಲ, ಕುಡಿಯಾಕ ಹೆಂಡನ್ನು ಕೊಟ್ಟಿವಿ, ತಿನ್ನಾಕ ಗಂಡನು ಕೊಟ್ಟಿವಿ. ಪ್ರಸಂಗ ಬಿದ್ರ ಮಗ್ಲ ಮಲ್ಕೊಳಕ ಹೆಣ್ಣು ಕೊಟ್ಟಿವಿ. ಹಂಗಂದ್ಮ್ಯಾಗ ಈ ಪ್ರತಾಪ್ ಗೌಡ ಯಾರ ಹಂಗಿನಾಗೋ ಬದುಕಂಗಿಲ್ಲ. ನೀವ್ ಯಾಕೆ ಮತ್ತೊಬ್ರ ಹಂಗನ್ಯಾಗ ಬದುಕ್ತೀರಿ? ಅಲ್ರಿ ಇಟ್ಟೋ ತಕ ಲೆಕ್ಕ ಮಾಡಿದ್ರೆ ಲೆಕ್ಕನ ಹತ್ತಾಕ ನಿಲ್ಲ. ಅಲ್ಲ, ಒಂದೊಂದ್ ಹೋಟಿಗೆ ಸಾಕಟ್ ರೊಕ್ಕ ಕೊಟ್ಟಿವು, ಮತ್ತ ಅವ್ರ ಹೆಣ್ಮಕ್ಳಿಗೆ ಸೀರಿನೂ ಕೊಟ್ಟಿವು, ಅಟ್ಟ ಅಲ್ಲ ಬಾಂಡೆನೂ ಕೊಟ್ಟಿವು, ಕಂಠ ಪೂರ ಕುಡಿಯಂಗ ದಾರುನು ಕೊಟ್ಟಿವು. ಅಂದಾಗ ನೀವ್ ಹೆಂಗ ಮತ್ತೊಬ್ಬರು ಹಂಗನ್ಯಾಗ ಬದುಕ್ತೀರಿಪ್ಪ? ಯಾವತ್ತು ಯಾರ ಹಂಗಿನಲ್ಲಿ ಬದುಕುವ ಈ ಪ್ರತಾಪ್ ಗೌಡ ಯಾರಿಗೆ ಎಂದು ಕೈವಟ್ಟಲ್ಲ. ಯಾವತ್ತು ಕೊಡೋ ಕೈ ಆಗುತ್ತೆ ಹೊರತು ಬೇಡೋ ಕೈ ಆಗಲ್ಲ. ಹೆಂಡತಿರ ತಲೆ ಹಿಡಿದು ಬದುಕುವ ಬಂಡ ನನ್ನ ಮಕ್ಕಳು ಇರುವಾಗ ನಮ್ಮಂತ ರಾಜಕೀಯ ವ್ಯಕ್ತಿಗಳು ಅದನ್ನೇ ಬಂಡವಾಳ ಎಂದು ಮಾಡಿಕೊಂಡು ಬದುಕುವುದರಲ್ಲಿ ಸಂದೇಹವೇ ಇಲ್ಲ.